ಐಪಿಎಲ್ 2022 ಟೂರ್ನಿಗೆ ಈಗಾಗಲೇ ಎಲ್ಲ 10 ತಂಡದ ಫ್ರಾಂಚೈಸಿಗಳು ತಯಾರಿಯನ್ನು ಮಾಡಿಕೊಳ್ಳುತ್ತಿದ್ದು, ಯಾವ 4 ಆಟಗಾರರನ್ನು ತಂಡದಲ್ಲಿ ಉಳಿಸಿಕೊಳ್ಳಬೇಕು, ಯಾವ ಆಟಗಾರರನ್ನು ಮೆಗಾ ಹರಾಜಿನಲ್ಲಿ ಖರೀದಿ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇದ್ದಾರೆ. ಈ ವಿಚಾರದಲ್ಲಿ RCB ತಂಡ ಕೂಡ ಹೊರತಾಗಿಲ್ಲ. ಈ ಬಾರಿ RCB ಫ್ರಾಂಚೈಸಿಗಳಿಗೆ ತಂಡವನ್ನು ಕಟ್ಟುವ ಜೊತೆಯಲ್ಲಿ ಹೊಸ ನಾಯಕನ ಆಯ್ಕೆಯ ಅತಿ ದೊಡ್ಡ ಜವಾಬ್ದಾರಿ ಕೂಡ ಇದ್ದು, ಹೀಗಾಗಿ RCB ಈಗಾಗಲೇ ಭರ್ಜರಿ ತಯಾರಿಯನ್ನು ಮಾಡಿಕೊಳ್ಳುತ್ತಿದೆ. ಈ ನಿಟ್ಟಿನಲ್ಲಿ ಮೊದಲ ಹೆಜ್ಜೆ ಎಂಬಂತೆ ತಂಡದ ಕೋಚ್ ಹುದ್ದೆಗೆ ತಂಡದಲ್ಲಿ ಬ್ಯಾಟಿಂಗ್ ಕೋಚ್ ಆಗಿ IPL 2022 ಕಾರ್ಯನಿರ್ವಹಿಸಿದ ಸಂಜಯ್ ಬಂಗಾರ್ ಅವರನ್ನು ಮುಖ್ಯ ಕೋಚ್ ಎಂದು ಘೋಷಣೆ ಮಾಡಿದ್ದಾರೆ. ಆ ಮೂಲಕ RCB ಫ್ರಾಂಚೈಸಿಗಳು IPL 2022 ಈಗಿನಿಂದಲೇ ಆಕ್ಟಿವ್ ಆಗಿದ್ದಾರೆ. ಕಳೆದ IPL ಸೈಮನ್ ಕ್ಯಾಟೇಜ್ ಕೋಚ್ ಹುದ್ದೆಯಿಂದ ಕೆಳಗಿಳಿದಿದ್ದರಿಂದಾಗಿ ಆಪರೇಷನ್ ಹೆಡ್ ಆಗಿದ್ದ ಮೈಕ್ ಹೆಸನ್ ತಂಡದ ಕೋಚ್ ಹುದ್ದೆಯನ್ನು ನಿರ್ವಹಿಸಿದ್ರು. ಆದರೆ IPL 2022 RCBಯ ಮುಖ್ಯ ಕೋಚ್ ಆಗಿ ಸಂಜಯ್ ಬಂಗಾರ್ ಅವರು ಆಯ್ಕೆಯಾಗಿದ್ದಾರೆ ಅಂತ ಮೈಕ್ ಹೆಸನ್ ಅವರೇ ಅನೌನ್ಸ್ ಮಾಡಿದ್ರು. ಇದೀಗ ತಂಡದ ಕೋಚ್ ಆಗಿ ನೇಮಕವಾಗಿರೋ ಸಂಜಯ್ ಬಂಗಾರ್ ಮಾತನಾಡಿದ್ದು, RCB ಅಭಿಮಾನಿಗಳಿಗೆ ಸಿಹಿ ಸುದ್ದಿಯನ್ನು ನೀಡಿದ್ದಾರೆ. 2 ವರ್ಷಗಳವರೆಗೆ ತಂಡದ ಕೋಚ್ ಆಗಿ ನೇಮಕವಾಗಿರೋ ಬಂಗಾರ್, ನಾವು ಈಗಾಗಲೇ ಮುಂದಿನ IPLಗಾಗಿ ಕೆಲಸವನ್ನು ಆರಂಭ ಮಾಡಿದ್ದು, ಹರಾಜು ಪ್ರಕ್ರಿಯೆಗೆ ಸದ್ಯ ಹೆಚ್ಚು ಗಮನವನ್ನು ನೀಡಿದ್ದೇವೆ. ಹರಾಜಿನಲ್ಲಿ ಒಂದು ಬಲಿಷ್ಠ ತಂಡವನ್ನು ಕಟ್ಟುವ ನಿಟ್ಟಿನಲ್ಲಿ ಆಟಗಾರರನ್ನು ಖರೀದಿ ಮಾಡುವ ಸಲುವಾಗಿ ಒಂದಿಷ್ಟು ತಯಾರಿಯನ್ನು ಮಾಡಿಕೊಳ್ಳುತ್ತಿದ್ದು, ಮುಂದಿನ IPLಗಾಗಿ ಬಲಿಷ್ಠ ತಂಡವನ್ನು ಕಟ್ಟಲಿದ್ದೇವೆ. IPL ಗೆಲ್ಲುವ ಬಹುದಿನದ ಕನಸನ್ನು ನಾವು ನನಸು ಮಾಡುವ ನಿಟ್ಟಿನಲ್ಲಿ ತಂಡ ಕಟ್ಟಬೇಕಾಗಿದ್ದು, ಅದಕ್ಕಾಗಿ ಈಗಿನಿಂದಲೇ ತಯಾರಿ ಮಾಡಿಕೊಳ್ಳುತ್ತಿದ್ದೇವೆ. RCB ಅಭಿಮಾನಿಗಳ ಬಹುದಿನದ ಕನಸಾಗಿರೋ ಕಪ್ ಗೆಲ್ಲುವ ಆಸೆಯನ್ನು ನಾವು ಈಡೇರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಲಿದ್ದೇವೆ ಅಂತ ಕೋಚ್ ಸಂಜಯ್ ಬಂಗಾರ್ ಹೇಳಿಕೊಂಡಿದ್ದಾರೆ.